ಇವರು ಉದಯ್‌ಪುರ್‌ನಳ್ಳಿಯ ಚಂದ್ರಶೇಖರ್ ಅಂತ ಎಕ್ಸ್ ಆರ್ಮಿ ಮ್ಯಾನ್. ಇವರು ಅಡಿಕೆ ತೋಟದಲ್ಲಿ ಹೀರೆಕಾಯಿಯನ್ನು ಬೆಳೆದಿದ್ದಾರೆ. ಇವರು ಹೀರೆಕಾಯಿ ಬೆಳೆದಿರೋದು ಫಸ್ಟ್ ಟೈಮು. ಈ ಒಂದು ತೋಟದಲ್ಲಿ ತರಕಾರಿ ಬೆಳೆಯಲ್ಲಿ ಯಾವುದೇ ಥರದ ಕೆಮಿಕಲ್ಸ್ ಪದಾರ್ಥಗಳನ್ನು ಯೂಸ್ ಮಾಡದಲೇ ಬರೀ ಹರಿದ ಸಂಜೀವಿನಿ ಯೂಸ್ ಮಾಡಿ ಮಾತ್ರ ಹೀರೆಕಾಯಿ ಬೆಳೆದಿರೋವಂಥದ್ದು. ಅವ್ರನ್ನೇ ನಾವು ಈಗ ಕೇಳೋಣ. ಸರ್ ಹೇಳಿ, ಹೇಗನ್ನಿಸ್ತದೆ ಸರ್ ಈಗ ಹರಿದ ಸಂಜೀವಿನಿ ಯೂಸ್ ಮಾಡಿ? ತುಂಬ ಚೆನ್ನಾಗಿದೆ ಸರ್. ಅಂದರೆ ಈಗ ಲೇಟೆಸ್ಟ್ ಕೆಲವೊಂದು ರೋಗಗಳು ಯಾವುದು ಅಂತಂದರೆ ಕುರುಟು ಕ್ಲೀನಾಗಿ ಬರ್ತಾ ಇತ್ತು, ಜಾಸ್ತಿ ಬರ್ತಾ ಇದೆ. ಆ ರೋಗ ಲೇಟೆಸ್ಟ್ ಈ ಒಂದು 2 ವರ್ಷದಿಂದ ಬರ್ತಾ ಇದೆ. ಈ 2 ವರ್ಷದಿಂದ ಬರ್ತಾ ಇರೋದ್ರಿಂದ ಈ ಇದನ್ನು ಅಪ್ಲೈ ಮಾಡಿದ್ಮೇಲೆ ಒಂದು ಸ್ವಲ್ಪ ಕಂಟ್ರೋಲ್ ಆಗಿದೆ, ಚೆನ್ನಾಗಿದೆ ಗಿಡ, ಒಳ್ಳೆ ಗ್ರೋತು ವಿತ್ ಕಲರ್ ಚೇಂಜ್ ಆಗಿದೆ, ಒಳ್ಳೆ ಹಸೂರು ಡಾರ್ಕ್ ಹಸಿರು ಡಾರ್ಕ್ ಕ್ಲೀನ್ ಆಗಿ ಬರ್ತಾ ಇದೆ, ಒಳ್ಳೆ ಗ್ರೋತ್ ಆಗಿ ಬರ್ತಾ ಇದೆ. ಇದಕ್ಕೆ ಯಾವುದೇ ತರದ ಕೆಮಿಕಲ್ಸ್ ಏನಾರು ಹಾಕಿದ್ದೀರಾ ಸರ್? ಇಲ್ಲ, ನಾವೇನು ಹಾಕಿಲ್ಲ. ಏನಪ್ಪ ಸಡನ್ ಡೆವಲಪ್ಗೆ ಏನಾರು ಏನಾರು ರೆಕಮೆಂಡೇಡ್ ಮಾಡಿ ಅಂತಾದ್ರೆ ಕಂಪ್ನಿಯವರು ಏನಾದ್ರು ಹೇಳಿದ್ರೆ ಇವರು ಬೇಡ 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 ಹಾಕೋದು ಬೇಡ ಅದೇ ತರ ಕೆಮಿಕಲ್ಸ್, ಯಾಕೆಂದ್ರೆ ಕೆಮಿಕಲ್ಸ್ ಹಾಕ್ದಲ್ಲಿ ಚೆನ್ನಾಗಿ ಬಂದಿರ್ಬೇಕಾದ್ರೆ ಕೆಮಿಕಲ್ಸ್ ಅವಶ್ಯಕತೆ ಇಲ್ಲ. ಆದ ತೀರ ರೋಗ ಏನಾರು ಬಂದ್ರೆ ಮಾತ್ರ ಹೊಡೆಯೋಣ. ಈಗ ಎಷ್ಟು ಸ್ಟೇಜ್ ಅಪ್ಲೈ ಮಾಡಿದಿರ ಸರ್? ಈಗ ರಿಸರ್ಜಿವಿನಿ ಈಗ ತರ ಸ್ಟೇಜ್ ಅಪ್ಲೈ ಮಾಡ್ಬೇಕು ನಾವೀಗ. ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಎರಡು ಸ್ವಲ್ಪ ಲೇಟ್ ಆಗಿದೆ. ಅದ್ರ ಜೊತೆಗೆ ಸಾಯಿಲ್ ಸ್ಪೆಷಲ್ ಕೊಟ್ಟಿಲ್ಲ ಇನ್ನ. ಒನ್ ಟೈಮ್ ಕೊಟ್ಟಿದ್ವಿ, ಫಸ್ಟ್ ಟೈಮ್ ಮಾತ್ರ ಸಾಯಿಲ್ ಸ್ಪೆಷಲ್, ಸೆಕೆಂಡ್ ಟೈಮ್ ಕೊಟ್ಟಿಲ್ಲ. ಸೆಕೆಂಡ್ ಟೈಮ್ ಕೊಟ್ಟಿಲ್ಲ. ಈಗ ಮೂರನೇ ಸ್ಪ್ರೇ ಮಾಡ್ಬೇಕು. ನೀವು ಸೆಕೆಂಡ್ ರೌಂಡ್ ಸಾಯಿಲ್ ಅಪ್ಲಿಕೇಶನ್ ನೋಡ್ತಾ ಇರ್ಬೋದು. ನಾನು ಗ್ರೂಪ್ ಅಲ್ಲಿ ಆಲ್ರೆಡಿ ಫೋಟೋಸ್ನಲ್ಲಿ ಅಟ್ಯಾಚ್ ಮಾಡಿದ್ದೀನಿ ಯಾವ ರೀತಿಯ ಕ್ವಾಲಿಟಿ ಇದೆ ಅಂತ. ಇವ್ರು ಬಂದ್ಬಿಟ್ಟು ಚಂದ್ರಶೇಖರ್ ಅಂತ, ಉದಯ್‌ಪುರ್‌ನಳ್ಳಿಯಿಂದ. ಓಕೆ ಸರ್, ಮುಂದಿನ ನೀವು ಬೆಳಿಬೇಕು ಅಂತಿದ್ದೀರಾ? ಟೊಮೊಟೊ ಬೆಳಿಬೇಕು ಅಂತಿದ್ದೀರಾ? ಎಲ್ಲ ಅಂದ್ರೆ ಡಿಪೆಂಡ್ ಅಪನ್ ವಾಟರ್ ಸ್ಪೆಷಲಿಸ್ಟ್ ಡಿಪೆಂಡ್ ಅಪನ್. ಬಟ್ ಈಗ ಅರ್ಲಿಯಾಗಿ ಚಿಲ್ಲಿ, ಆಮೇಲೆ ಇದು ಡಬ್ ಮೆಣಸ್ ಬರುತ್ತಲ್ಲ, ಆ ಡಬ್ ಕ್ಯಾಪ್ಸಿಕಮ್ ಕ್ಯಾಪ್ಸಿಕಮ್ ಪ್ಲಸ್ ಪಿಕೋಡೋರ್ ಟೈಪ್ ಯಕೋನಿ, ಈ ಒಂದು ಮೂರು ಬೆಳಿಗ್ಗೆ ಅಪ್ಲೈ ಮಾಡಬೇಕು ಅಂತ. ಫುಲ್ ಹರಿ ಸಂಜೀವಿನೇ ಬನ್ನಿ, ಹರಿ ಸಂಜೀವಿನೇ. ಓಪನ್ ಏರಿಯಾದಲ್ಲಿ ನೋಡೋಣ, ಈಗ ಏನಾದ್ರು ಇದು ಚೆನ್ನಾಗಿತ್ತು ಅಂತಂದ್ರೆ ಇದೇ ಹೀರೇನ ಓಪನ್ ಏರಿಯಾದಲ್ಲಿ ಬೆಳಿತೀವಿ. ಎಸ್, ಸ್ವಲ್ಪ ವೇಟ್ ಮಾಡ್ತಿರೋದಕ್ಕೆ ಅಂತಂದ್ರೆ ನೀರು ಮಳೆ ಎಲ್ಲ ಕಾರಣದಿಂದ ವೇಟ್ ಮಾಡ್ತಾರೆ. ಈಗ ಈ ಹೀರೆ ಸರಿಯಾದ ನೀರು ಕೊಡದಲೇ ಓನ್ಲಿ ಸೆಕೆಂಡ್ ಸ್ಟೇಜ್ ಅಪ್ಲೈ ಮಾಡಿ ಯಾವುದೇ ತರದ ಕೆಮಿಕಲ್ಸ್ ಅಪ್ಲೈ ಮಾಡದಲೇ ಈ ರೀತಿಯಾಗಿ ಬಂದಿದೆ. ಇದನ್ನ ಇನ್ನೂ ಚೆನ್ನಾಗಿ ನಾವು ಟೈಮ್ ಟು ಟೈಮ್ ಮಾಡ್ದ ಅಂತಂದ್ರೆ ಆಮೇಲೆ ಒಂದ್ ಕುರುಟು ಬರ್ತಾ ಇದೆ, ಅದು ಬಿಫೋರ್ ಟೈಮ್ ಅಲ್ಲಿ ಯಾವ್ದು ಅಪ್ಲೈ ಮಾಡಿದ್ರೆ ನಡೆಯುತ್ತೆ ಅನ್ನೋದನ್ನ ಇವರು ಇಲ್ಲಿ ಒಂದು ಫೋಟೋ ಹೊಡ್ಕೊಂಡು ಹೋಗ್ಲಿ. ಅದ್ ನೀವು ಫೋಟೋ ಹೊಡ್ಕೊಂಡು ಹೋಗಿ ಸರ್. ಇದ್ರ ಬಗ್ಗೆ ನೋಡೋಣ, ಕಂಪ್ನಿ ಅವ್ರು ಕೇಳಿ ನಮ್ಗೊಂದ್ ಸ್ವಲ್ಪ ತಿಳಿಸಿ. ಓಕೆ ಸರ್, ಇದ್ರ ಬಗ್ಗೆ ಬಿಫೋರ್ ಅಂದ್ರೆ ಬರಕ್ಕಿಂತ ಮುಂಚೆ ಏನಾದ್ರು ನಾವು ಇಲ್ಲಿ ಬಂದಿಲ್ಲ, ಈಗ ಇಲ್ಲಿ ಬಂದಿದೆ ಸ್ವಲ್ಪ, ಅದಕ್ಕೆ ನಾವು ರಾಪಿಡ್ ಮತ್ತೆ ಕೊಟ್ಟಮೇಲೆ ಚೆನ್ನಾಗಿದೆ ಚೆನ್ನಾಗಿದೆ. ಅಂದ್ರೆ ನಾವು ಇದೇ ಪೀರಿಯಡ್ ಅನ್ನ ಒಂದ್ ಸ್ವಲ್ಪ ಅರ್ಲಿಯರ್ ಕೊಟ್ಟಿದ್ರೆ ಬರ್ತಿರ್ಲಿಲ್ಲ. ಇಲ್ಲಿ ಅಪ್ಲಿಕೇಶನ್ ಆಗಿದೆಯಲ್ಲ, ಲೇಟ್ ಆಯ್ತು, ಇನ್ ಟೈಮ್ ಯಾವ್ದು ಕರೆಕ್ಟ್ ಆಗಿ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಮಾ ಟೈಮಲ್ಲಿ ಗುರುತಾಗುತ್ತೆ ಆ ಬರ್ತಾ ಇಲ್ಲ ಅನ್ನೋದು. ಎಸ್ ಎಸ್, ಎನಿವೇ ಥ್ಯಾಂಕ್ ಯು ಸರ್. ಹರಿ ಸಂಜೀವಿನಿ ಒಂದು ಸೂಪರ್, ಇದನ್ನ ಮುಂಚೆನೆ ಒಂದು 20 ವರ್ಷ ಮುಂಚೆ ಬಂದಿದ್ರೆ ನಮ್ಮ ನಾವು ಎಷ್ಟು ದುಡ್ಡು, ನಮ್ಮ ದುಡ್ಡು ಲಕ್ಷಗಟ್ಟಲೆ ಉಳಿಯೋದು ಮತ್ತೆ ಕೇಳಿ ಸರ್, ಲಕ್ಷಗಟ್ಟಲೆ ಉಳಿಯೋದು. ಹೌದು ಹೌದು, ಈಗ ಯಾರ್ದೋ ಮನೆ ಉದ್ದಾರ ಮಾಡದ ಕೆಮಿಕಲ್ಸ್ ನಾವಿನ್ನು ಹಂಗೆ ಇದೀವಿ ಅಷ್ಟೇ, ಎಲ್ಲ ಕಟ್ಕೊಳ್ತಾಗಿದೀವಿ. ಸಮಸ್ತ ಭಾರತ ದೇಶ ಜನತೆಗೆ ವಿಷ ಕೊಟ್ಟಂಗ ಆಗ್ತಾ ಇತ್ತು, ವಿಷನ ತಿಂತಾ ಇರೋದು ಡೈಲಿ ಮಾತ್ರೆ ತಿನ್ಕೊಂಡು ಆರಾಮಾಗಿದ್ದಾರೆ ಅಷ್ಟೇ. ಒಂದೊಂದು ಮಾತ್ರೆ ತಿನ್ನೋದು ಫಸ್ಟ್ ಮೆಡಿಕಲ್ ನವ್ರು ಏನ್ ಕೊಡ್ತಾರೆ ಗೊತ್ತಾ ಸರ್, ಒಂದು ಗ್ಯಾಸ್ಟಿಕ್ ತಿನ್ನಿ ಆಮೇಲೆ ತಗೊಂಡಾದ್ರೆ ತಿನ್ನಿ ಬಾಕಿ. ನಿಮಗೆ ಒಂದು ಕಾನ್ಫಿಡೆನ್ಸ್ ಬಂತಾ ಸರ್ ಈಗ ಯಾವುದೇ ಕೆಮಿಕಲ್ಸ್ ಇಲ್ದಲೆ ಗಿಡ ಗ್ರೋತು, ಅಂದ್ರೆ ಜೊತೆಲಿ ವೆರೈಟಿ ಇದೆಯಲ್ಲ, ಕ್ವಾಲಿಟಿ ವೆರೈಟಿ ಅಂಡ್ ಕ್ವಾಲಿಟಿ ಅಂಡ್ ಕಲರ್ ಕಲರ್ ಅಲ್ಲೇ ನಾವು ಕ್ಲೀನ್ ಆಗಿ ನೋಡಬಹುದು. ಹೌದು, ಎಸ್ ನೋಡೋ, ನಿಮಗೆ ಕಾನ್ಫಿಡೆನ್ಸ್ ಇದೆ ಹಾಗಾದ್ರೆ ಮುಂದೇನೂ ಕೂಡ ಹರಿತ್ ಸಂಜೀವಿನಿ ಮಾಡ್ತಾರೆ. ಇದಕ್ಕಿಂತ ಮುಂಚೆ ನಾವು ಯಾವುದು ಮೋದಿ ಕೇರ್ ಅನ್ನು ನೋಡಿದೀವಿ, ಏನು ಅಡಕೆದೇನು ನಮ್ಗೆ ಏನಂತದ್ದು ಏನು ಕಾಣಲಿಲ್ಲ, ಅವ್ರ ಆಮೇಲೆ ಅದನ್ನ ಯೂಸ್ ಮಾಡಿ ಇದನ್ನ ಯೂಸ್ ಮಾಡಿ ಆಮೇಲೆ ಕೆಮಿಕಲ್ ಯೂಸ್ ಮಾಡಿ ಅಂತ ಹೇಳಿದ್ರು, ಅದ್ರ ಬಗ್ಗೆ ನಮ್ಗೆ ಯಾಕೋ ವಿಶ್ವಾಸ ಹೊರಟೋಯ್ತು. ಈಗ ನೆಕ್ಸ್ಟ್ ನಾನು ನೋಡೋಣ, ನಿಮ್ಮ ಹತ್ರನೇ ನಮ್ಮ ಇವರು ರಾಜ್ಯ ಸರ್ ಹತ್ರನಲ್ಲೇ ಇದ್ರ ಬಗ್ಗೆ ಅಡಕೆ ಬಗ್ಗೆ ಅಪ್ಲೈ ಮಾಡೋಣ ಅಂತಿದ್ದೀನಿ, ಅವ್ರ ಗೈಡೆನ್ಸ್ ಪ್ರಕಾರ ನಾನು ಮಾಡ್ತೀನಿ. ಎನಿವೇ ಥ್ಯಾಂಕ್ ಯು ಸರ್, ನಿಮ್ಮ ಒಂದು ಅಭಿಪ್ರಾಯ ತಿಳಿಸಿದ್ದಕ್ಕೆ ಧನ್ಯವಾದಗಳು.